ರಾಯಚೂರು ಸೂಪರ್ ಫಾಸ್ಟ್ ಪ್ರಾಯೋಜಕರು ಪ್ರಾಫಿಟ್ ಶೂ ಕಂಪನಿ. ಪ್ರಾಫಿಟ್ ಶೂ ಕಂಪನಿ ಶೀಘ್ರದಲ್ಲಿ ತನ್ನಯ ಕೊನೆ ರಾಯಚೂರಿನಲ್ಲಿ ಪ್ರಾರಂಭವಾಗುತ್ತದೆ. ಕುಬೇರ ರಿಯಲ್ ಎಸ್ಟೇಟ್, ಜಾನ್ ಮಿಲ್ಟನ್ ಟೆಕ್ನೋ ಹೈಸ್ಕೂಲ್, ಎ ಸ್ಕೂಲ್ ವಿತ್ ಎ ಡಿಫರೆನ್ಸ್. ಜಸ್ಟಿಸ್ ಶಿವರಾಜ್ ಪಾಟೀಲ್ ವಸತಿ ಪದವಿ ಪೂರ್ವ ವಿಜ್ಞಾನ ಮಹಾವಿದ್ಯಾಲಯ, ಕಾಕತಿಯ ಇಂಗ್ಲಿಷ್ ಮೀಡಿಯಂ ವಸತಿ ಪಾಠಶಾಲೆ, ಎಲ್ಕೆಜಿಯಿಂದ 10ನೇ ತರಗತಿಯವರೆಗೆ ಪ್ರವೇಶಗಳು ಪ್ರಾರಂಭ. ರಿಷಿ ಇನ್ಫೋಟೆಕ್, ಫ್ರೀ ಕೋಚಿಂಗ್ ಫಾರ್ ನೀಟ್, ಜೆಇಇ, ಕೆಸಿಇಟಿ. ಪೂರ್ಣಿಮಾ ಇಂಟರ್ನ್ಯಾಷನಲ್ ಸ್ಕೂಲ್, ಅಡ್ಮಿಷನ್ ಸ್ಟಾರ್ಟ್ ಫಾರ್ 2018-19. ಜಾಲಿ ಕಿಡ್ಸ್, ಅಡ್ಮಿಷನ್ ಸ್ಟಾರ್ಟ್ ಫಾರ್ 2018-19. ಚಾಲುಕ್ಯ ಟ್ಯುಟೋರಿಯಲ್ಸ್, ಸಮ್ಮರ್ ಕ್ಯಾಂಪ್. ಪೂರ್ಣಿಮಾ ಪಿಯು ಕಾಲೇಜ್ ಫಾರ್ ಸೈನ್ಸ್ ಅಂಡ್ ಕಾಮರ್ಸ್, ಅಡ್ಮಿಷನ್ಸ್ ಓಪನ್ ಫಾರ್ 2018-19. ಯುರೋ ಕಿಡ್ಸ್, ಅತಿಥಿ ಬಂಕೆಟ್ ಹಾಲ್, ಅಮೋಕ್ ಎಜುಕೇಶನ್ಸ್, ಗುರುದೇವ್ ಪ್ಲಾಟ್ಸ್. ಹುಬ್ಬಳ್ಳಿ ಏರ್ಪೋರ್ಟ್ ನಿರ್ಮಾಣಕ್ಕೆ 600 ಎಕರೆ ಮೀಸಲು, ದುರುಪಯೋಗ ಪಡಿಸಿದ ಜಗದೀಶ್ ಶೆಟ್ಟರ್ ಮೇಲೆ ತನಿಖೆಗೆ ಆಗ್ರಹ ಹಿರೇಮಠ್. ಮೀಸಲಾತಿ ವಂಚನೆ ಮಾಡಿದ ಕಾಂಗ್ರೆಸ್ಗೆ ತಕ್ಕ ಪಾಠ ಕಲಿಸಲು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ, ಅಂಬಣ್ಣ ಅರೋಲಿ. ಮಹಾಮೈತ್ರಿ ಅಭ್ಯರ್ಥಿ ಡಾಕ್ಟರ್ ವಿಎ ಮಾಲಿ ಪಾಟೀಲ್ ಕಣದಿಂದ ಹಿಂದಕ್ಕೆ, ಹಿರೇಮಠ್ ಬೇಸರ ವ್ಯಕ್ತ. ದಿನಾಂಕ 24ರಂದು ದಿಟಿ ಬಸವೇಶ್ವರ ಜಾತ್ರಾ ಮಹೋತ್ಸವ, ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಲು ಮನವಿ. ಮತ್ತು ಭರತ್ ಅನೇನೇನು ತೆಲುಗು ಚಲನಚಿತ್ರ ಬಿಡುಗಡೆ, ಅಭಿಮಾನಿಗಳಿಂದ ಹಾಲಿನ ಅಭಿಷೇಕ. ಹುಬ್ಬಳ್ಳಿ ಏರ್ಪೋರ್ಟ್ ನಿರ್ಮಾಣಕ್ಕೆ 600 ಎಕರೆ ಮೀಸಲು ಇಡಲಾಗಿತ್ತು. ಆದರೆ ಜಗದೀಶ್ ಶೆಟ್ಟರ್ ಅವರ ಅವಧಿಯಲ್ಲಿ 12.5 ಎಕರೆ ದುರುಪಯೋಗವಾಗಿದ್ದು ತನಿಖೆಯಾಗಬೇಕು ಎಂದು ಹಿರೇಮಠ್ ಆಗ್ರಹಿಸಿದರು. ಅವರಿಂದು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ಹುಬ್ಬಳ್ಳಿಯಲ್ಲಿ 1915ರಲ್ಲಿ ಬಾಂಬೆ ಸರ್ಕಾರದ ಅವಧಿಯಲ್ಲಿ ಹುಬ್ಬಳ್ಳಿ ಸ್ಟೋರ್ಟ್ ಗ್ರೌಂಡ್ಗೆ ನೀಡಲಾಗಿದ್ದ ಭೂಮಿಯನ್ನು 2008ರವರೆಗೆ ಹಾಗೇ ಇತ್ತು. ಆದರೆ ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿಯಾಗಿದ್ದಾಗ ಅಲ್ಲಿ ದರ್ಪಣ ಜೈನ್ ಎಂಬುವವರು ಜಿಲ್ಲಾಧಿಕಾರಿಯಾಗಿದ್ದು ಭೂಮಿಯನ್ನು ಬೇರೆಯವರಿಗೆ ಹಂಚಿಸಲಾಗಿದೆ. ಜಗದೀಶ್ ಶೆಟ್ಟರ್ ಸಹೋದರ ಪ್ರದೀಪ್ ಶೆಟ್ಟರ್, ಸಂಸದ ಪ್ರಹ್ಲಾದ್ ಜೋಶಿ ಸಹೋದರರು ಸೇರಿಕೊಂಡು ಜಗದೀಶ್ ಶೆಟ್ಟರ್ ಇವರನ್ನು ಅಧ್ಯಕ್ಷರನ್ನಾಗಿಸಿ, ಪ್ರಹ್ಲಾದ್ ಜೋಶಿಯವರನ್ನು ಉಪಾಧ್ಯಕ್ಷರನ್ನಾಗಿಸಿಕೊಂಡು ಭೂಮಿಯನ್ನು ಅಕ್ರಮವಾಗಿ ಬಳಸಿಕೊಂಡಿದ್ದಾರೆ. ಭೂಮಿ ಬಳಕೆ ಅಂದಿನ ಡಿಸಿ ದರ್ಪಣ ಜೈನ್ ಸಹಕಾರ ನೀಡಿದ್ದಾರೆ. ಆ ಕಾರಣಕ್ಕಾಗಿಯೇ ಶೆಟ್ಟರ್ ಮುಖ್ಯಮಂತ್ರಿಯಾಗಿದ್ದಾಗ ಮುಖ್ಯಮಂತ್ರಿ ಕಚೇರಿ ಕೆಲಸ ಕಾರ್ಯಗಳಿಗೆ ದರ್ಪಣ್ ಜೈನ್ ನಿಯುಕ್ತಿಗೊಳಿಸಲಾಗಿತ್ತು ಎಂದು ಆರೋಪಿಸಿದರು. ಹುಬ್ಬಳ್ಳಿಯಲ್ಲಿ ಜಗದೀಶ್ ಶೆಟ್ಟರ್ ಅವರ ವಿರೋಧವಾಗಿ ತುಂಬಾ ಉತ್ಕೃಷ್ಟ ಒಳ್ಳೆಯ ಪರಿಹರಿರುವಂತಹ ಇಂಜಿನಿಯರ್, ಅದನ್ನು ಬಿಟ್ಟು ಜನಸೇವೆ ಹೆಸರಾಗಿರುವಂತಹ ಅವರ ಜೊತೆಗೆ ಬಂದಾಗ ನಾನು ಹಲವಾರು ಜಗದೀಶ್ ಶೆಟ್ಟರ್ ಮಾಡಿದ ಅವ್ಯವಹಾರಗಳು, ಅಕ್ರಮಗಳು, ಕ್ರಿಮಿನಾಲಿಟಿ ಹೇಳಿ ಇಂತಹ ವ್ಯಕ್ತಿಗಳು ಸಾರ್ವಜನಿಕ ಜೀವನದೊಳಗೆ ಬಾರದು, ಸಾರ್ವಜನಿಕ ಜೀವನದಿಂದ ಇವರು ಭ್ರಷ್ಟರೇ, ಸಾರ್ವಜನಿಕ ಜೀವನ ಬಿಟ್ಟು ತೊಲಗಿ. ಅವಾಗ ನಾವು ಕೆಲವರಿಂದ ಒಂದೆರಡು ಡಾಕ್ಯುಮೆಂಟ್ ಪಡೆದಿದ್ರು, ಜನ ಹೇಳಿದ್ರು ಅದಾಗಿ ಸರಿ ಮಾಡೋದು ಬರೋದು ಬಿಟ್ಟು ಆದ್ರೆ ಅದಕ್ಕೆ ಎಲ್ಲಿ ಬೇಕು ಸಮಗ್ರವಾದ ಹೇಳಿದ್ರು, ಅದೆಲ್ಲವೂ ಪಡೆಯಪಡ್ತಿದ್ದೇವೆ. ಇನ್ನು ಮುಂದಿನ ಕೆಲವು ವಿವರಗಳನ್ನು ನಾವು ಹಿಂದೆ ತೆಗಿತಾ ಇದ್ದೇವೆ. ಅದು ತೆಗೆದ್ರೆ ನಾವು ಎಲ್ಲಿ ಇದ್ರೂ ಅಲ್ಲಿ ಬಿಡುಗಡೆ ಮಾಡ್ತೇವೆ. ಇವತ್ತು ಎರಡು ಬಂಡಲ್ ಏನಿದೆ, ಮೊದಲನೇ ಬಂಡಲ್ಲು ಅದು ಹುಬ್ಬಳ್ಳಿಯಲ್ಲಿ ಬಿಡುಗಡೆ ಮಾಡಿ, ಎರಡನೇ ದಿನದ ಏನು ನಾವು ಅದರಿಂದ ಏನು ಜಗದೀಶ್ ಶೆಟ್ಟರ್ ಯಾವ ರೀತಿ ಇರುವಂತಹ ಅವರು ಅಧಿಕಾರದ ದುರುಪಯೋಗ ಮಾಡಿದ್ದು, ಅಕ್ರಮಗಳು, ಅವ್ಯವಹಾರಗಳ ಬಗ್ಗೆ ಇದೆ ನಾವು ನಮ್ಮ ಮುಂದೆ ಇಟ್ಟಿದ್ದೇವೆ. ಅದರ ಬಗ್ಗೆ ಇವತ್ತು ನಾ ಮಾತಾಡ್ತೀವಿ, ಅದರ ಬಗ್ಗೆ ನಮಗೆ ಅನುಕೂಲ ಆಗಿರುತ್ತೆ ಹೇಳಿ ಅತಿ ಸಂಕ್ಷಿಪ್ತವಾಗಿ ಕನ್ನಡದಲ್ಲಿ ಮತ್ತು ಇಂಗ್ಲೀಷ್ನಲ್ಲಿ ಕೇವಲ ಒಂದು ಪೇಜಿನ ಪತ್ರಿಕಾ ಇದರೊಳಗೆ ಎರಡು
ಇಬ್ಬರೇ ಸಾರ್ವಜನಿಕ ಜೀವನ ಬಿಟ್ಟು ತೊಲಗಿಯಲ್ಲ ಆಗದ ಅಭಿಯಾನ ನಮ್ಗೆ ಆಲ್ಟರ್ನೇಟ್ ಪೊಲಿಟಿಕ್ಸ್ ಅಭಿಯಾನದ ಪರವಾಗಿ ನಾವು ಕೆಲವು ದಾಖಲಾತಿಗಳನ್ನ ಶ್ರೀ ಜಗದೀಶ್ ಶೆಟ್ಟರ್ ಅವರು ಅವರು ಬಿಜೆಪಿ ಸರ್ಕಾರ ಇರುವಾಗ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ರು ಅವಾಗಲೂ ಸಾಕಷ್ಟು ವ್ಯವಹಾರ ಮಾಡಿದ್ರೆ ಅದ್ರ ಬಗ್ಗೆ ಇವತ್ತು ನಿಮ್ ಜೊತೆ ಬಿಡುಗಡೆ ಮಾಡಬಹುದು. ಮೊದಲನೇ ಅವರು ಹಿಂದೆ ರೆವಿನ್ಯೂ ಮಿನಿಸ್ಟರ್ ಕಂದಾಯ ಸಚಿವರಾಗಿ ರೂರಲ್ ಡೆವಲಪ್ಮೆಂಟ್ ಅಂಡ್ ಪಂಚಾಯತ್ ರಾಜರ ಅದನ್ನು ಆಗಿ ಮತ್ತು ಸ್ಪೀಕರ್ ಕೂಡ ಆಗಿ ಅಲ್ಲಿಂದ ಅವರು ವಿರೋಧ ಪಕ್ಷ ಅಂದರೆ ಕ್ಯಾಬಿನೆಟ್ ಡಿಸಿಷನ್ ಇರ್ತದೆ ಸಾಕಷ್ಟು ಅವರು ಒಳಗೊಳಗೆ ತಿಳುವಳಿಕೆ ಕೂಡ ಇರ್ತಾರೆ. ಸೊ ಇವರೆಲ್ಲ ಇದರೊಳಗೆ ಏನು ಮಾಡಿದ್ದಾರೆ ಇವರು ಮಾಡಿದ ಅವ್ಯವಹಾರಗಳನ್ನು ನಾವು ಜನರ ಮುಂದೆ ಹೇಳ್ತಾ ಇದ್ದೇವೆ. ಅಂದರೆ ಇಂಥ ಕಷ್ಟ ವ್ಯಕ್ತಿಯನ್ನ ನೀವು ತಿರಸ್ಕಾರ ಮಾಡಿ ಮತ್ತು ಸಂತೋಷ್ ನರಗುಂದೇನಿದ್ದಾರೆ ಅವ್ರನ್ನ ನೀವು ಆಯ್ಕೆ ಮಾಡಿ ಅಂತ ನಾವು ಹೇಳ್ತಾ ಇದ್ದೇವೆ. ಹಾಗಾದರೆ ಇವು ದಾಖಲಾತಿಗಳು ಏನು ಅದರ ಮಹತ್ವ ಏನು ಅನ್ನೋದನ್ನ ನಾನು ತಮ್ಮ ಜೊತೆಗೆ ಹಂಚಿಕೊಳ್ತೇನೆ. ಸೊ ಅದಕ್ಕೆ ದಯವಿಟ್ಟು ಆ ಡಾಕ್ಯುಮೆಂಟ್ಸ್ ಅನ್ನ ಒಂದು ಎರಡು ನಿಮಿಷ ನೋಡ್ಬಿಟ್ರೆ ಬಹಳ ಇಲ್ಲ ಸಂತೋಷ ಇವರಿರ್ಬೋದು ಆಮೇಲೆ ಮತ್ತೆ ಬೇರೆ ಬೇರೆ ಜನ ಏನಿದೆ. ಈ ಸಂದರ್ಭದಲ್ಲಿ ಜನಸಂಗ್ರಾಮ ಪರಿಷತ್ನಲ್ಲಿ ಜಾನ್ ವೆಸ್ಲಿ, ಖಾಜಾ ಅಸ್ಲಂ ಮಹಮ್ಮದ್, ಈರಣ್ಣ ಭಂಡಾರಿ, ಮಹಾದೇವಪ್ಪ, ಮಲ್ಲಪ್ಪ ದಿನ್ನಿ ಉಪಸ್ಥಿತರಿದ್ದರು. ಮಾದಿಗ ಸಮುದಾಯಕ್ಕೆ ಮೀಸಲಾತಿ ನೀಡಲು ವಂಚಿಸಿದ ಕಾಂಗ್ರೆಸ್ಗೆ ತಕ್ಕ ಪಾಠ ಕಲಿಸಲು ಪಕ್ಷೇತರ ಅಭ್ಯರ್ಥಿಯಾಗಿ ಬಾಲಸ್ವಾಮಿ ಕೂಡ್ಲಿ ಅವರನ್ನು ಕಣಕ್ಕಿಳಿಸಲಾಗುವುದು ಎಂದು ಅಮ್ಮಣ್ಣ ಅರುಳಿ ಹೇಳಿದರು. ಅವರಿಂದು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ಕಳೆದ 22 ವರ್ಷಗಳಿಂದ ಒಳಮೀಸಲಾತಿಗಾಗಿ ಮಾದಿಗ ಸಮುದಾಯ ವಿವಿಧ ಸಂಘಟನೆಗಳು ನಿರಂತರ ಹೋರಾಟ ನಡೆಸುತ್ತಲೇ ಬಂದಿವೆ. ಆದರೂ ಮೂರು ಪಕ್ಷಗಳು ಮಾದಿಗ ವಿರೋಧಿಗಳಾಗಿವೆ ಎನ್ನುವುದನ್ನು ಈ ಬಾರಿ ಚುನಾವಣೆಯಲ್ಲಿ ಟಿಕೆಟ್ ಹಂಚಿಕೆಯಲ್ಲಿ ಸಾಬೀತುಪಡಿಸಿವೆ. ಬಹುಸಂಖ್ಯಾತರಾದ ಸಮುದಾಯದವರನ್ನು ಕಡೆಗಣಿಸಿರುವುದು ಪಕ್ಷಗಳ ಒಳನೀತಿ ಸ್ಪಷ್ಟವಾಗಿದೆ. ಇದು ರಾಜಕೀಯ ಪ್ರಳಯಕ್ಕೂ ಕಾರಣವಾಗುತ್ತದೆ ಎಂದು ಎಚ್ಚರಿಸಿದರು. ಲಿಂಗಸುಗೂರ್ ಮೀಸಲು ಕ್ಷೇತ್ರದ ಮೂಲಕ ರಾಜಕೀಯ ಪಕ್ಷಗಳಿಗೆ ಉತ್ತರ ನೀಡಲು ಪಕ್ಷೇತರ ಅಭ್ಯರ್ಥಿಯಾಗಿ ಬಾಲಸ್ವಾಮಿ ಕೊಡ್ಲಿ ಅವರನ್ನು ಕಣಕ್ಕಿಳಿಸಲಾಗುತ್ತದೆ ಎಂದರು. ಬಿಜೆಪಿ, ಜೆಡಿಎಸ್ ಮತ್ತು ಕಾಂಗ್ರೆಸ್ ಪಕ್ಷಗಳು ಬೋವಿ ಸಮುದಾಯಕ್ಕೆ ಟಿಕೆಟ್ ನೀಡಿರುವುದು ಮಾದಿಗ ಸಮುದಾಯ ವಿರೋಧಿಗಳೆಂದು ಸಾಬೀತುಪಡಿಸಿದಂತಾಗಿದೆ ಎಂದರು. ಲಿಂಗಸುಗೂರ್ ಕ್ಷೇತ್ರದಲ್ಲಿ ಜೆಡಿಎಸ್ ಅಭ್ಯರ್ಥಿ ಸಿದ್ದು ಬಂಡಿಯವರೊಂದಿಗೆ ಮಾದಿಗ ಸಮುದಾಯ ಮುಖಂಡರ ಒಳ ಒಪ್ಪಂದ ಮಾಡಿಕೊಂಡಿದ್ದಾರೆ ಎಂದು ಸುಳ್ಳು ಆರೋಪಗಳು ಕೇಳಿಬಂದಿವೆ. ಯಾರೊಂದಿಗೆ ಒಪ್ಪಂದ ಮಾಡಿಕೊಳ್ಳುವ ಪ್ರಶ್ನೆಯೇ ಇಲ್ಲ. ಈ ಬಾರಿ ಚುನಾವಣೆಯಲ್ಲಿ ಮಾದಿಗರ ಸ್ವಾಭಿಮಾನವೇನು ಎಂಬುದು ರಾಜಕೀಯ ಪಕ್ಷಗಳಿಗೆ ಮನವರಿಕೆ ಮಾಡಿಕೊಡಲು ಪಕ್ಷಾತೀತವಾಗಿ ರಾಜಕೀಯೇತರವಾಗಿ ಸಮುದಾಯದ ಜನರು ನಿರ್ಧಾರ ಕೈಗೊಳ್ಳಲಿದ್ದಾರೆ ಎಂದರು. ನೀವು ನಿಮಗೆ ಟಿಕೆಟ್ ಸಿಕ್ಕಿರೋದನ್ನು ಕನ್ಫರ್ಮ್ ಆದ್ರ ಇಂಡಿಪೆಂಡೆಂಟ್ ನಿಲ್ಲದಾಗಿದ್ರೆ ನೀವು ಇಲ್ಲಿ ನಿಮ್ಮ ಜೊತೆ ಸಮುದಾಯ ಇರ್ತದೆ ಅಂದಾಗ ಈ ಮೂರು ಪಕ್ಷದ ನಾಯಕರು ನಮಗೆ ಪಕ್ಷದ ತತ್ವ ಸಿದ್ಧಾಂತ ಮುಖ್ಯನಾಗಿರೋದ್ರಿಂದ ನಾವು ಅದರ ವಿರುದ್ಧ ನಿಲ್ತಕ್ಕಂಥದ್ದು ಆರೋಗ್ಯ ಇಲ್ಲ ಅಂತ ಹೇಳಿದರೆ ಆದರೂ ಇನ್ನ ಚುನಾವಣಾ ಪ್ರಕ್ರಿಯೆ ಒಂದು ಹತ್ತದಲ್ಲಿ ಇರೋದಕ್ಕೋಸ್ಕರ ಈ ರಾಜಕೀಯ ಪಕ್ಷಗಳ ಮುಖಂಡರಿಗೆ ರಾಹುಲ್ಜಿಯವರಿಗೆ ಅಮಿತ್ ಶಾ ಅವರಿಗೆ ಅಥವಾ ಜೆ ಎಸ್ ಪರಮೋಚ್ಚ ನಾಯಕನಾಗಿರ್ತಕ್ಕಂಥ ಖಂಡಿತ ಪಕ್ಷೇತರ ಅಭ್ಯರ್ಥಿಯಾಗಿ ನಮ್ಮ ಸಂಘಟನೆ ವತಿಯಿಂದ ನಮ್ಮ ಸಮಾಜ ವತಿಯಿಂದ ಪಕ್ಷಾತೀತವಾಗಿ ಸಂಘಟನಾತೀತವಾಗಿ ರಾಜಕೀಯತೀತವಾಗಿ ವಿಶೇಷವಾಗಿ ನಮ್ಮ ಲಿಂಗಸೂರು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಮಾತಾಡಲಾಗಿದ್ರೆ ಮೂರು ಪಕ್ಷಗಳ ನಾಯಕರು ಬೋಲಿಯವರಾಗಿರೋದ್ರಿಂದ ಒಬ್ಬರು ಪಕ್ಷಾಂತರಗಳಾಗಿ ಪಕ್ಷದ್ರೋಹವನ್ನು ಮಾಡಿರ್ತಕ್ಕಂಥವ್ರು ಒಬ್ಬರಾದ್ರೆ ಮತ್ತೊಬ್ಬರು ಈ ಸಂವಿಧಾನದ ಆಶಯಗಳು ಯಾರಿಗಾದ್ರೆ ರಕ್ತವನ್ನು ಸುರಿಸ್ತಿರತಕ್ಕಂಥ ಒಬ್ಬರಾದ್ರೆ ಬೇರೆ ಬೇರೆ ಪಕ್ಷಗಳನ್ನ ದ್ರೋಹ ಮಾಡಿ ಜನದ್ರೋಹವನ್ನು ಮಾಡಿ ಮತ್ತೊಂದು ಸಾರಿ ಓಟ್ ಕೇಳ್ತಕ್ಕಂಥ
ಒಂದು ಅಖಾಡಕ್ಕೆ ಬಂದಿದ್ದಾರೆ. ಇವರು ಮೂರು ಜನ ನಮ್ಮ ಜನಾಂಗದ ವಿರೋಧಿಗಳನ್ನು ನಾವೀಗಾಗಲೇ ತೀರ್ಮಾನ ಮಾಡಿದೀವಿ. ಇವ್ರ ವಿರುದ್ಧ ಪ್ರತ್ಯೇಕವಾಗಿ ತಕ್ಷಣ ಒಂದು ಟಿಕೆಟ್ ಕೊಡಬೇಕಂತ ಕೇಳಿದ್ವಿ. ಅದು ಕೊಡದೆ ಹೋದ್ರೆ ಖಂಡಿತ ನಮ್ಮ ಸಮಾಜ ವಾಲಂಟರಿ ಆಗಿ ಸ್ವಯಂ ಪ್ರೇರಣೆಯಿಂದ ಪಟ್ಟಿ ಹಾಕೋದ್ರ ಮೂಲಕ ನಮ್ಮ ಮನೆ ಅನ್ನವನ್ನ ನಾವೇ ಬರೋಣ. ನಮ್ಮ ದೊಡ್ಡ ಐತಿಹಾಸಿಕ ತೀರ್ಮಾನವನ್ನು ಕೊಟ್ಟಿದೆ. ನಮ್ಮ ಕಾರ್ಯಕರ್ತರು ಬಸವಂತರ ಬೇಕಾದ ಎಚ್ಚರಿಕೆಯನ್ನ ನಮಗೂ ಕೊಟ್ಟಿದ್ದಾರೆ, ಸಮಾಜಕ್ಕೂ ಕೊಟ್ಟಿದ್ದಾರೆ, ರಾಜಕೀಯ ನಾಯಕರು ಕೊಟ್ಟಿದ್ದಾರೆ. ನಾವು ಸೋಲ್ಡ್ ಔಟ್ ಆಗಿಲ್ಲ, ನೀವು ಸೋಲ್ಡ್ ಔಟ್ ಆಗಿದ್ರೆ ಇಲ್ಲ ಅನ್ನೋ ಪ್ರಶ್ನೆಯನ್ನ ಇವಾಗ ನಮ್ಮದು ತೋರಿಸಿದೆ ಅನ್ನೋ ಒಂದು ನಿಖರವಾಗಿರ್ತಕ್ಕಂಥ ಒಂದು ಸೈದ್ಧಾಂತಿಕ ಜಾಗೃತಿ ನಮ್ಮ ಜನಾಂಗದಲ್ಲಿ ಬಂದಿದೆ. ಅದು ಈ ಸಂದರ್ಭದಲ್ಲಿ ಸಮಾಜ ಮುಖಂಡರುಗಳಾದ ದಾನಪ್ಪ ಮಸ್ಕಿ, ದೊಡ್ಡಪ್ಪ ಮುರಾರಿ, ಶಿವರಾಯ ಅಕ್ಕರ್ಕಿ, ಕೆಪಿ ಅನಿಲ್ ಕುಮಾರ್, ಶ್ರೀಧರ್ ಸ್ವಾಮಿ, ಎಸ್ ವೆಂಕಟೇಶ್ ಸೇರಿದಂತೆ ಇತರರು ಇದ್ದರು. ಈಗ ಚಿಕ್ಕ ಬ್ರೇಕ್. ನ್ಯಾಯಮೂರ್ತಿ ಡಾಕ್ಟರ್ ಶಿವರಾಜ್ ಪಾಟೀಲ್ರ ಆದರ್ಶಗಳನ್ನಿಟ್ಟುಕೊಂಡು ಸರ್ವಜ್ಞ ಶಿಕ್ಷಣ ಸಂಸ್ಥೆಗಳ ಸಮೂಹದಲ್ಲಿ ಆರಂಭಿಸಿರುವ ಜಸ್ಟಿಸ್ ಶಿವರಾಜ್ ಪಾಟೀಲ್ ವಸತಿ ಪದವಿ ಪೂರ್ವ ವಿಜ್ಞಾನ ಮಹಾವಿದ್ಯಾಲಯ ರಾಯಚೂರು ಅಖಿಲ ಭಾರತ ಮಟ್ಟದ ನೀಟ್, ಏಮ್ಸ್, ಜೆಇಇ ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಭಾರತದ ಪ್ರತಿಷ್ಠಿತ ಉಪನ್ಯಾಸಕ ತಂಡದೊಂದಿಗೆ ಪ್ರೊಫೆಸರ್ ಚನ್ನಾರೆಡ್ಡಿ ಪಾಟೀಲರ ನೇತೃತ್ವದಲ್ಲಿ ಈ ಸಂಸ್ಥೆಯನ್ನು ಗುಣಮಟ್ಟದ ಶಿಕ್ಷಣದ ಜೊತೆಗೆ ನೈತಿಕ ಮೂಲಗಳನ್ನು ಕಲ್ಪಿಸುವ ಸಂಸ್ಥೆಯಾಗಿದೆ. ಆಲ್ ಇಂಡಿಯಾ 2017 ನೀಟ್ ಜೆಇಇ ಪರೀಕ್ಷೆಯಲ್ಲಿ ಜಿಲ್ಲೆಗೆ ಪ್ರಥಮ ಹಾಗೂ ದ್ವಿತೀಯ ರ್ಯಾಂಕ್ ಕಾಲೇಜಿನ ವಿದ್ಯಾರ್ಥಿಗಳು ತಂದಿರುವುದು ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಪ್ರೇರಣೆಯಾಗಿದೆ. ಆತ್ಮೀಯ ಪಾಲಕರಿಗೆ ಪ್ರೊಫೆಸರ್ ಚನ್ನಾರೆಡ್ಡಿ ಪಾಟೀಲ್ ಸಂಸ್ಥೆಯ ಸಂಸ್ಥಾಪಕರ ನುಡಿಗಳು. ಅಖಿಲ ಭಾರತ ಮಟ್ಟದ ಐಐಟಿ ಮತ್ತು ನೀಟ್ ತರಬೇತಿಗೆ ನಾವು ರಾಯಚೂರಿನಲ್ಲಿ ಮಕ್ಕಳಿಗೆ ಟ್ರೈನ್ ಮಾಡ್ತಾ ಇದ್ದೇವೆ. ನಮ್ಮ ಜಸ್ಟಿಸ್ ಶಿವರಾಜ್ ಪಾಟೀಲ್ ಅಪ್ಪರ ಆಸೆ ಏನಂತಂದರೆ ನಮ್ಮ ಭಾಗದ ಮಕ್ಕಳು ಭಾಳಷ್ಟು ಇಂಟೆಲಿಜೆಂಟ್ ಇದ್ದಾರೆ, ಅವರಿಗೆ ಮಾರ್ಗದರ್ಶನದ ಕೊರತಿದೆ. ಹಿಂಗಾಗಿ ತಾವು ಉತ್ತಮವಾದ ಮಾರ್ಗದರ್ಶನ ಮಾಡ್ತಾ ಮತ್ತು ಶಿಕ್ಷಣದ ಉದ್ದೇಶ ಅಂತಂದರೆ ಅವ್ರು ಜಸ್ಟಿಸ್ ಅಪ್ಪವರೊಂದಾಗಿ ಮನಸ್ಸನ್ನು ಬೆಳಗುವ, ಹೃದಯವನ್ನು ಪರಿಶುದ್ಧಗೊಳಿಸುವ ಮತ್ತು ಆತ್ಮೋನ್ನತನ ತಂದುಕೊಡುವ ಶಿಕ್ಷಣ, ನಿಜವಾದ ಶಿಕ್ಷಣ, ಅಂಕಗಳ ಜೊತೆಗೆ ಮಾನವೀಯ ಮೌಲ್ಯಗಳನ್ನು ಕಲಿಸ್ತಕ್ಕಂಥದ್ದು. ಮಕ್ಕಳು ಸಮಾಜಮುಖಿಯಾಗಿ ಬೆಳಿಬೇಕು, ನಾಳೆ ಸಮಾಜದಲ್ಲಿ ತಾವು ಕೂಡ ಒಳ್ಳೆಯ ವ್ಯಕ್ತಿಯಾಗಿ ಬೆಳೆದು ತಂದೆ ತಾಯಿಗಳನ್ನು ಕೂಡ ಅವ್ರು ನೋಡಿಕೊಂಡು ಸಮಾಜ ಕೂಡ ಏನಾದರೂ ಕೊಡುಗೆ ಕೊಡ್ತಕ್ಕಂಥ ಒಂದು ಮಕ್ಕಳಾಗಿ ನಾವು ಬೆಳಿಬೇಕು ಅಂತಕ್ಕಂಥ ಒಂದು ಶಿಕ್ಷಣದ ಉದ್ದೇಶದಿಂದ ನಾವು ಸಂಸ್ಥೆಯನ್ನು ಸ್ಟಾರ್ಟ್ ಮಾಡಿದ್ದೇವೆ. ಅಖಿಲ ಭಾರತ ಮಟ್ಟಕ್ಕೆ ತಯಾರು ಮಾಡತಕ್ಕಂಥ ಗುಣಮಟ್ಟದ ಶಿಕ್ಷಕರು ಇದ್ದ ನಮ್ಮ ಹತ್ರ ಇದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜಸ್ಟಿಸ್ ಶಿವರಾಜ್ ಪಾಟೀಲ್ ರೆಸಿಡೆನ್ಸಿಯಲ್ ಪಿಯು ಕಾಲೇಜ್ ಆಫ್ ಸೈನ್ಸ್ ರಾಯಚೂರು. ಮೊಬೈಲ್ ನಂಬರ್ 9980782030. ಕಾಕತಿಯ ಇಂಗ್ಲಿಷ್ ಮೀಡಿಯಂ ವಸತಿ ಪಾಠಶಾಲೆ ಎಲ್ಕೆಜಿಯಿಂದ 10ನೇ ತರಗತಿಯವರೆಗೆ ಪ್ರವೇಶಗಳು ಪ್ರಾರಂಭ. ತ್ವರೆ ಮಾಡಿ, ಕೆಲವೇ ಸೀಟುಗಳು ಲಭ್ಯ. ಇಂಗ್ಲಿಷ್ ಮಾಧ್ಯಮದ ಕಾಕತಿಯ ವಸತಿ ಶಾಲೆಯಲ್ಲಿ ನರ್ಸರಿಯಿಂದ 10ನೇ ತರಗತಿಯವರೆಗೆ ಉತ್ತಮ ಶಿಕ್ಷಣ ನೀಡಲಾಗುವುದು. ಶಾಲೆ ಮತ್ತು ಹಾಸ್ಟೆಲ್ನಲ್ಲಿ ಸಿಟಿ ಕ್ಯಾಮೆರಾ ಸೌಲಭ್ಯ, ಉತ್ತಮ ಗಣಕಯಂತ್ರ ಮತ್ತು ವಿಜ್ಞಾನ ಪ್ರಾಯೋಗಿಕ ಕೊಠಡಿ, ಉತ್ತಮ ಗುಣಮಟ್ಟ ಮತ್ತು ಅನುಭವಿ ಶಿಕ್ಷಕರಿಂದ ಬೋಧನೆ, ವಿದ್ಯಾರ್ಥಿಗಳಿಗೆ ಕ್ರೀಡೆ ಹಾಗೂ ಆಟವಾಡಲು ಉತ್ತಮ ಆಟದ ಮೈದಾನ, ಉತ್ತಮವಾದ ಆಡಿಟೋರಿಯಂ ವ್ಯವಸ್ಥೆ, ವಿದ್ಯಾರ್ಥಿಗಳಿಗೆ ಉತ್ತಮ ಬಸ್ಸಿನ ಸೌಲಭ್ಯ, ವಸತಿ ನಿಲಯ ಹಾಗೂ ಒಳ್ಳೆಯ ಪೋಷಕಾಂಶ ಆಹಾರ ವ್ಯವಸ್ಥೆ, ತರಗತಿಯಲ್ಲಿ ಉತ್ತಮ ಪೀಠೋಪಕರಣಗಳ ಸೌಲಭ್ಯ. ಈ ಶಾಲೆಯ ಕಟ್ಟಡವನ್ನು 4 ಎಕರೆಯಲ್ಲಿ ಶಾಂತಿಯುತವಾದ ವಾತಾವರಣದಲ್ಲಿ ಕಟ್ಟಲಾಗಿದೆ. ಶಾಲೆಯ ಮುಂದೆ ಸುಂದರವಾದ ಆಟದ ಮೈದಾನ ಇದೆ. ಶಿಕ್ಷಕರು ಕಿರುಪರೀಕ್ಷೆಯ ಮೂಲಕ ಮಕ್ಕಳ ಜ್ಞಾನವನ್ನು ಹೆಚ್ಚಿಸುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಕಾಕತಿಯ ವಸತಿ ಶಾಲೆ, ಲಿಂಗಸುಗು ರೋಡ್, ಎಕ್ಲಾಸ್ಪುರ್ ಲೇಔಟ್, ರಾಯಚೂರು. ಮೊಬೈಲ್ ನಂಬರ್ 8105132077997231372. ಪ್ರಪ್ರಥಮ ಬಾರಿಗೆ ರಾಯಚೂರಿನಲ್ಲಿ ಜೆಇಇ ನೀಟ್ ಕೆಸಿಇಟಿ ಪರೀಕ್ಷೆಗಳಿಗೆ 45 ದಿನಗಳ ಕ್ರ್ಯಾಶ್ ಕೋರ್ಸ್ ಕೋಚಿಂಗ್ ನೀಡಲಾಗುತ್ತಿದ್ದು ನಮ್ಮಲ್ಲಿರುವ ಎಲ್ಲಾ ತರಬೇತಿದಾರರು ಕರ್ನಾಟಕ ಮತ್ತು ಆಂಧ್ರಪ್ರದೇಶ ಮೂಲದವರಾಗಿರುತ್ತಾರೆ. ಅವರು ತಮ್ಮ ಸೇವೆಯನ್ನು ಪ್ರತಿಷ್ಠಿತ ಸಂಸ್ಥೆಗಳಾದ ನಾರಾಯಣ ಮತ್ತು ಚೈತನ್ಯ ಪಿಯು ಕಾಲೇಜುಗಳಲ್ಲಿ ಸಲ್ಲಿಸಿರುತ್ತಾರೆ. ಅವರು 20 ವರ್ಷಗಳ ತರಬೇತಿ ನೀಡಿದ ಅನುಭವವನ್ನು ಹೊಂದಿರುತ್ತಾರೆ. ತರಬೇತಿಯ ಅವಧಿಯು 45 ದಿನಗಳಾಗಿದ್ದು ಪ್ರತಿದಿನ 8 ಗಂಟೆಗಳ ಕಾಲ ತರಬೇತಿಯನ್ನು ನೀಡಲಾಗುತ್ತದೆ. ವಿದ್ಯಾರ್ಥಿಗಳಿಗೆ ಪ್ರತಿದಿನ ಆನ್ಲೈನ್ ಮಾಕ್ ಟೆಸ್ಟ್ ನೀಡಲು ಸ್ಮಾರ್ಟ್ ಲ್ಯಾಬ್ ವ್ಯವಸ್ಥೆ ಮಾಡಲಾಗಿರುತ್ತದೆ. 19/3/2018 ಬೆಳಗ್ಗೆ 10 ಗಂಟೆಗೆ ಉಚಿತ ಕಾರ್ಯಾಗಾರ ಇರುತ್ತದೆ. ಈ ಸುವರ್ಣಾವಕಾಶವನ್ನು ಹೈದರಾಬಾದ್ ಕರ್ನಾಟಕದ ನೀಟ್ ಮತ್ತು ಜೆಇಇ ಆಕಾಂಕ್ಷಿಗಳು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಆಶಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ರಿಷಿ ಇನ್ಫೋಟೆಕ್, ಫಸ್ಟ್ ಫ್ಲೋರ್ ನಿಯರ್ ಶಂಕರ್ಗೌಡ ಹಾಸ್ಪಿಟಲ್, ನಿಯರ್ ಏಕ್ ಮಿನಾರ್ ಮಸೀದ್, ರಾಯಚೂರು. ಮೊಬೈಲ್ ನಂಬರ್ 7892095223. ಪೂರ್ಣಿಮಾ ಇಂಟರ್ನ್ಯಾಷನಲ್ ಕಾನ್ಸೆಪ್ಟ್ ಸ್ಕೂಲ್,
empowering concepts and values. Features of our school: qualified and trained faculties, personal care and attention to every child, special attention for handwriting and English speaking skills, co-curricular and extracurricular activities, music, dance, yoga, productive study hours, educational tours and field trips, spacious classrooms, sports for physical fitness, empowering IQ and EQ, science lab, computer lab, library, IIT and medical orientation, transport residential facility for boys and girls. Admissions are in progress from class nursery to 8th standard. No donation. For more details, please contact address Anusha Patil Nagar, opposite Navodaya Medical College, Mantralaya Road, Raichur. Mobile number 9482699552 9916700818. Jolly Kids Play School AC Campus. Admission open for 2018-19. Play Group Nursery, LKG and UKG. Few of the highlighting features: Spoken English, Assembly Activity, Rewards and Recognitions, Conversation, Montessori Methodology. A group of John Milton Techno High School CBSE concept from 1st to 10th standard. Hostel facility for 4th standard to 10th standard. Students teacher ratio 1:20. Bus facilities from home. Semi-residential facility with meals and snacks only for employee kids. Timing 9:30 a.m. to 4:30 p.m. Address Lingasugur Road near Old Checkpost, Raichur. Mobile number 9035129389449545449. ಪ್ಲಾಟ್ಗಳು ಮಾರಾಟಕ್ಕಿವೆ. ಬಾಲಾಜಿ ನಗರ ರಾಜಮಾತಾ ಕಾಲೋನಿ ಹತ್ತಿರ ಪ್ಲಾಟ್ಗಳು ಮಾರಾಟಕ್ಕಿವೆ. ಪ್ಲಾಟ್ಗಳು, ಮನೆಗಳು, ಅಪಾರ್ಟ್ಮೆಂಟ್, ಬಿಲ್ಡಿಂಗ್, ಕಟ್ಟಡ, ಲೇಔಟ್ ಡೆವಲಪ್ಮೆಂಟ್, ಅಂಡರ್ ಗ್ರೌಂಡ್ ಡ್ರೈನೇಜ್, ವಾಟರ್ ಪೈಪ್ಲೈನ್, ಓಪನ್ ಡ್ರೈನೇಜ್, ಸಿಸಿ ರೋಡ್ ಅಥವಾ ಡಾಂಬರ್ ರಸ್ತೆ, ವಿದ್ಯುತ್ ಕಂಬಗಳ ಅಳವಡಿಕೆ ಮಾಡಲಾಗುವುದು. ಮರಳು, ಕಂಕರ್, ಇಟ್ಟಂಗಿ, ಸಿಸಿ ಬ್ರಿಕ್ಸ್ ಬೇಕಾದವರು ಸಂಪರ್ಕಿಸಿ. ವಿಳಾಸ: ಕುಬೇರ ರಿಯಲ್ ಎಸ್ಟೇಟ್, ಸ್ವಾಮಿ ವಿವೇಕಾನಂದ ಸರ್ಕಲ್, ನಗರೇಶ್ವರ ದೇವಸ್ಥಾನದ ಹತ್ತಿರ, ಗಾಜ್ಕಾರ್ ಪೇಟೆ ರಸ್ತೆ, ರಾಯಚೂರು. ಮೊಬೈಲ್ ನಂಬರ್ 9845051427 8310256137. ಜಾನ್ ಮಿಲ್ಟನ್ ಟೆಕ್ನೋ ಹೈ ಸ್ಕೂಲ್, a school with a difference, an ideal school for your child's bright future, is one of the popular best education institution and appreciated from great people in the Raichur city for its difference education. This institution has a conduct many international, national, Olympiad, Indian talent, SOF and IIT courses exam. In this courses children has secured so many ranks as follows: international level 20 ranks, national level 45 ranks, Olympiad 50 ranks, Indian talent 48 ranks and SOF 15 rank. Admissions are open for 2018-19 academic year. Limited seats as available in this institution. Futures more information and admissions please contact John Milton Techno High School, opposite Agriculture University, Lingasugur Road, Raichur. Below cell number 9035129938. 9445453549 9632238. ಚಾಲುಕ್ಯ ಟ್ಯುಟೋರಿಯಲ್ಸ್ ರಾಯಚೂರು. ಚಾಲುಕ್ಯ ಸಮ್ಮರ್ ಕ್ಲಾಸಸ್, ಸಮ್ಮರ್ ಕೋಚಿಂಗ್ ಫಾರ್ 5th to SSLC ಸ್ಟೂಡೆಂಟ್ಸ್. ಬೇಸಿಗೆ ತರಬೇತಿ ನೀಡುತ್ತಿರುವ ರಾಯಚೂರಿನ ಏಕೈಕ ತರಬೇತಿ ಕೇಂದ್ರ ಚಾಲುಕ್ಯ ಟ್ಯುಟೋರಿಯಲ್ಸ್. ಪ್ರಿಯ ವಿದ್ಯಾರ್ಥಿಗಳೇ, ನಿಮಗೆ ಸೈನ್ಸ್, ಮ್ಯಾಥ್ಸ್, ಇಂಗ್ಲಿಷ್ ವಿಷಯಗಳು ಕಠಿಣವಾಗಿವೆಯೇ? ಹಾಗಾದರೆ ಹಿಂದೆ ಸಂಪರ್ಕಿಸಿ ಚಾಲುಕ್ಯ ಸಮ್ಮರ್ ಕ್ಲಾಸ್ ನಲ್ಲಿ ಪ್ರವೇಶ ಪಡೆಯಿರಿ. ಕೋಚಿಂಗ್ ಡ್ಯೂರೇಷನ್ 2nd to 30th May. ಸ್ಟೇಟ್ ಅಂಡ್ ಸಿಬಿಎಸ್ಇ ಸಿಲೆಬಸ್. ಸಬ್ಜೆಕ್ಟ್ ಸೈನ್ಸ್, ಮ್ಯಾಥ್ಸ್ ಅಂಡ್ ಇಂಗ್ಲಿಷ್. ಟೀಚಿಂಗ್ ಮೀಡಿಯಂ ಕನ್ನಡ ಅಂಡ್ ಇಂಗ್ಲಿಷ್.
ಆತ್ಮೀಯ ಪಾಲಕರೇ, 4 ಮತ್ತು 5ನೇ ತರಗತಿ ಓದುತ್ತಿರುವ ನಿಮ್ಮ ಮಕ್ಕಳಿಗಾಗಿ ಸೈನಿಕ, ನವೋದಯ, ಕಿತ್ತೂರು ವಸತಿ ಶಾಲೆಗಳ ತರಬೇತಿ ನೀಡಲಾಗುವುದು. ಸ್ಪೆಷಲ್ ಸಮ್ಮರ್ ಕ್ಯಾಂಪ್ ಫಾರ್ 4 to 10 ಇಯರ್ ಕಿಡ್ಸ್. ವಿಶೇಷತೆಗಳು: ನುರಿತ ಹಾಗೂ ಅನುಭವಿ ಶಿಕ್ಷಕರಿಂದ ಬೋಧನೆ, ಫ್ರೀ ಸ್ಮಾರ್ಟ್ ಸ್ಪೋಕನ್ ಇಂಗ್ಲಿಷ್, 100% ರಿಸಲ್ಟ್. ಅಡ್ಮಿಷನ್ ಸ್ಟಾರ್ಟೆಡ್, ಎನ್ರೋಲ್ ಯುವರ್ ನೇಮ್ ಟುಡೇ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿರಿ ಸಂಗಮೇಶ್ ಮಂಗಾನವರ್, ನಿರ್ದೇಶಕರು, ಚಾಲುಕ್ಯ ಕರಿಯರ್ ಅಕಾಡೆಮಿ, ಐಎಎಸ್ ಕೆಎಎಸ್ ತರಬೇತಿ ಕೇಂದ್ರ, ಸೂಪರ್ ಮಾರ್ಕೆಟ್ ಸರ್ಕಲ್, ಡಾಕ್ಟರ್ಸ್ ಲೈನ್, ರಾಯಚೂರು. ಸೆಲ್ ನಂಬರ್ 9986107089 ಅಂಡ್ 9036828942. ಬ್ರೇಕ್ ನಂತರ ರಾಯಚೂರು ಸೂಪರ್ ಫಾಸ್ಟ್ ಗೆ ಸ್ವಾಗತ. ಜನಾಂದೋಲನ ಮಹಾಮೈತ್ರಿ ನಗರ ಕ್ಷೇತ್ರಕ್ಕೆ ಡಾಕ್ಟರ್ ವಿಎ ಮಾದಿ ಪಾಟೀಲ್ ಅವರನ್ನು ಅಭ್ಯರ್ಥಿಯನ್ನಾಗಿ ಕಣಕ್ಕಿಳಿಸಲಾಗಿತ್ತು. ಆದರೆ ಅವರು ಕಣದಿಂದ ಹಿಂಜರಿದಿರುವುದು ವಿಷಾದನೀಯವಾಗಿದೆ ಎಂದು ಹಿರೇಮಠ್ ಬೇಸರ ವ್ಯಕ್ತಪಡಿಸಿದರು. ಅವರಿಂದು ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿ, ಕಾಂಗ್ರೆಸ್, ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷಗಳನ್ನು ವಿರೋಧಿಸಿ ರಾಜಿಯಿಲ್ಲದೆ ಹೋರಾಟ ನಡೆಸಲಾಗುತ್ತಿದೆ. ಆದರೆ ಸಂಘಟನೆ ಹಾಗೂ ಜನರ ವಿಶ್ವಾಸದ ವಿರುದ್ಧ ನಿರ್ಧರಿಸಿರುವುದು ಖೇದಕರ ಬೆಳವಣಿಗೆ. ಅವರನ್ನು ಜನಸಂಗ್ರಾಮ ಪರಿಷತ್ನಲ್ಲಿ ಮುಂದುವರಿಸುವುದು ಬೇಡ ಎಂಬ ವಿಚಾರ ಸಮಾಧಾನವಾಗಿ ಚರ್ಚಿಸಿ ನಿರ್ಧರಿಸಲಾಗುತ್ತದೆ. ಆದರೆ ನಮ್ಮೊಂದಿಗೆ ಸಂಪರ್ಕ ಕಳೆದುಕೊಂಡವರು ಮುಂದುವರಿಯುವುದು ಸರಿಯಲ್ಲ, ಅವರೇ ಬಿಟ್ಟು ಹೋದರೆ ಮತ್ತಷ್ಟು ಒಳ್ಳೆಯದು ಎಂದರು. ಇಲ್ಲ ಸರ್, ಈಗ ನಾವು ಇದು ಚಿಕ್ಕ ಮೊದಲನೇ ಪ್ರಯತ್ನ ಇದೆ ಮೇಡಮ್ ನೆಂಚರ್. ನಾವು ಸಿಟ್ಟಿನ ಸದರೊಳಗೆ ಏನೋ ಒಂದಿದೋ ಆಗಿ ನಾವು ಅತಿ ಗಂಭೀರ ನಿರ್ಣಯಗಳನ್ನ ಅದರ ಬಗ್ಗೆ ಚಿಂತನೆ ಮಾಡ್ತಾ ಇದ್ದೇವೆ. ಈ ಡ್ಯಾಮೇಜು ಏನ್ ಮಾಡಿದಾರಲ್ಲ ಅವ್ರ ಬಗ್ಗೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾವು ಚಿಂತನೆ ಮಾಡ್ತಾ ಇದ್ದೇವೆ. ನಮಗ ನಮ್ಮ ಈ ಜೀವಿತಿಯೊಳಗೆ ಏನ್ ಸಾಧ್ಯ ಅದನ್ನ ನಾವು ಮಾಡುವಾಗ ನಿಮಗ್ ಗೊತ್ತು ಹಿನ್ನೆಲೆ ಇದೆ. ಇದು ನಮಗೆ ಆಳವಾದ ನೋವಿದೆ. ನಾವು ಒಬ್ಬ ವ್ಯಕ್ತಿಯನ್ನ ಒಂದು ಮಹತ್ವದ ಸ್ಥಾನ ಕೊಡುವಾಗ ಏನೊಂದು ಜಜ್ಮೆಂಟ್ ಎಕ್ಸರ್ಸೈಸ್ ಮಾಡಬೇಕು, ಅದು ನಮ್ಮ ಜಜ್ಮೆಂಟ್ ಫೇಲ್ ಆಗಿದೆ. ನೀವು ಹೇಳೋದು ತುಂಬಾ ಸತ್ಯ ನೋಡಿ, ಸತ್ಯವನ್ನು ನಾವೆಲ್ಲರೂ ಎದುರಿಸಿದ್ರೆ ಮಾತ್ರ ನಾವು ಇದರಿಂದ ಹೊರಗೆ ಬಂದು ಸರ್. ನೀವು ಪ್ರಜಾಪ್ರಭುತ್ವದಲ್ಲಿ ನಿನ್ನೆ ಎಮರ್ಜೆನ್ಸಿ ಮೀಟಿಂಗ್ ಆಗಿ ಇದ್ರ ಬಗ್ಗೆ ಏನ್ ಮಾಡ್ಬೇಕು ಅನ್ನೋ ನಿರ್ಣಯವನ್ನ ತೆಗೆದುಕೊಂಡೆ. ಇನ್ನ ಒಂದು ಸ್ಪೆಷಲ್ ಜನಸಂಗ್ರಾಮ ಪರಿಷತ್ ಅನ್ನ ಸಮಾಧಾನದಿಂದ ಕರಿತೇವೆ. ಅದೇನಿದೆ ಈಗ ನೋಡ್ರಿ, ಈಸ್ ಎ ಪರ್ಸನ್ ನಾನ್ ಗ್ರಾಟ. ಯಾವಾಗ ಅವರು ನಮ್ಮ ಇದನ್ನು ಫೇಲ್ ಮಾಡಿದಾರೆ ಅಂದ್ರೆ ಅವ್ರ ಜೊತೆಗೆ ನಮ್ದೇನು ಸಂಬಂಧ ಇಲ್ಲ. ಆದ್ರೆ ಅಲ್ಲಿಗೆ ಬರಬೇಕು, ನೀವು ಹೇಳಿದ ಹಾಗೆ ಆ ನಿರ್ಣಯ ಆಗಲೇಬೇಕು. ನನ್ನ ಅಭಿಪ್ರಾಯದೊಳಗೆ ಅವ್ರಿಗೆ ಏನಾದರೂ ಕಿಂಚಿತ್ತಾದರೂ ಮಾನ ಮರ್ಯಾದೆ ಜವಾಬ್ದಾರಿ ಇದ್ರೆ ಅವರೇ ರಾಜೀನಾಮೆ ಕೊಡಬೇಕು. ಇಲ್ಲ ಅಂದ್ರೆ ನಾವು ನಮ್ಮ ಕ್ರಮದ ಬಗ್ಗೆ ಎಲ್ಲರೂ ಏನ್ ಹೇಳ್ತಾರೆ ಕೂಡಿಕೊಂಡು ಪ್ರಜಾಪ್ರಭುತ್ವ ಸತ್ತೆಯಿಂದ ನಾವು ನಿರ್ಣಯ ಮಾಡಬೇಕು. ಇದೇ ದಿನಾಂಕ 24ರಂದು ದಿಡ್ಡಿ ಬಸವೇಶ್ವರ ಜಾತ್ರಾ ಮಹೋತ್ಸವ ನಡೆಯಲಿದ್ದು ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಬೇಕು ಎಂದು ದೇವಸ್ಥಾನ ಸಮಿತಿ ಅಧ್ಯಕ್ಷ ವೀರಭದ್ರಯ್ಯ ಸ್ವಾಮಿ ಹೇಳಿದರು. ಅವರಿಂದು ಮಾಧ್ಯಮಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿ, ಸೋಮವಾರಪೇಟೆ ಹಿರೇಮಠದ ಶ್ರೀ ಅಭಿನವ ರಾಚೋಟಿ ವೀರ ಶಿವಾಚಾರ್ಯ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮಗಳು ಜರುಗಲಿವೆ. 22ರಂದು ಕಳಸಗಳ ಮೆರವಣಿಗೆ ಹಾಗೂ ಪುರವಂತಿಗೆ ಸೇವೆ ಶ್ರೀ ಮಠದಿಂದ ದೇವಸ್ಥಾನಕ್ಕೆ ಆಗಮಿಸಲಿದೆ. ಏಪ್ರಿಲ್ 23ರಂದು ಉಚ್ಚಾಯ ಮಹೋತ್ಸವ ನಡೆಯಲಿದೆ. 24ರಂದು ಮಹಾರುದ್ರಾಭಿಷೇಕ, ರಥೋತ್ಸವಕ್ಕೆ ಪೂಜಾ ಕಾರ್ಯಕ್ರಮಗಳು ಜರುಗಲಿವೆ. ಅಂದು ಸಂಜೆ ಜೋಡು ರಥೋತ್ಸವ ಹರ ಗುರು ಚರಮೂರ್ತಿಗಳ ಸಾನ್ನಿಧ್ಯದಲ್ಲಿ ನಡೆಯಲಿದೆ. 25ರಂದು ಸಂಜೆ ಕಡುಬಿನ ಕಾಳಗ, ಬಸವಣ್ಣನ ತೊಟ್ಟಿಲು ಸೇವೆ, ರಸಮಂಜರಿ, ಮಹಾದಾಸೋಹ ಕಾರ್ಯಕ್ರಮಗಳು ನಡೆಯಲಿವೆ ಎಂದರು. 24ನೇ ತಾರೀಕು ನಮ್ಮ ಮಾಧ್ಯಮದ ಸ್ನೇಹಿತರೆಲ್ಲರೂ ನಮ್ಮ ಅದ್ಭುತ ಗ್ರಾಮಕ್ಕೆ ಬಂದು ನಮ್ಮ ಗ್ರಾಮದ ಒಂದು ಜಾತ್ರೆಯ ವಿಶೇಷತೆಯನ್ನು ಮತ್ತು ಜಾತ್ರೆಯ ಒಂದು ದೇವರ ಕೆಂಪುಪೇಟೆ ಇರತಕ್ಕಂಥ ವಿಶ್ವದ ಏಕೈಕ ದೇವರ ಒಂದು ದೇವರ ಇಡೀ ನಾಡಿಗೆ ಕಲ್ಪಿಸುವಂತಹ ಒಂದು ಮಹತ್ವವಾದ ಒಂದು ಜವಾಬ್ದಾರಿ ನಿಮ್ಮ ಮೇಲಿದೆ ಅಂತ ಈ ಮೂಲಕ ಮನವಿ ಮಾಡಿಕೊಳ್ತೇನೆ. ನಮ್ಮ
ಈಗ ಸಾಮಾನ್ಯವಾಗಿ ಎಲ್ಲ ಬಸವೇಶ್ವರವನ್ನು ನಂದೀಶ್ವರ ಮೂರ್ತಿ ಇರುತ್ತೆ ಸರ್, ಕಪ್ಪು ಪೆಟ್ಟೆಯಿಂದ ಇರುತ್ತೆ ಎಲ್ಲ ಇದು ನಾವು ಜಾತ್ರಾ ಮಹೋತ್ಸವ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಮಠಮಾರಿ ಸಾವರ ದೇವರ ಸಂಸ್ಥಾನ ಶ್ರೀ ವೀರ ತಪಸ್ವಿ ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮಿಗಳು ವಹಿಸಿಕೊಳ್ಳಲಿದ್ದಾರೆ. ರಥೋತ್ಸವಕ್ಕೆ ಬೂದಿ ಬಸವೇಶ್ವರ ಸಂಸ್ಥಾನದ ಶ್ರೀ ಬೂದಿ ಬಸವ ಶಿವಾಚಾರ್ಯರು ಚಾಲನೆ ನೀಡಲಿದ್ದಾರೆ. ಕಲ್ಮಠದ ಶ್ರೀ ವಿರೂಪಾಕ್ಷ ಪಂಡಿತಾರಾಧ್ಯ ಶಿವಾಚಾರ್ಯರು, ನೀಲಗಲ್ ಬೃಹನ್ ಮಠದ ಶ್ರೀ ಪಂಚಾಕ್ಷರಿ ಶಿವಾಚಾರ್ಯ ಮಹಾಸ್ವಾಮಿಗಳು, ನವಲ್ಕಲ್ ಮಠದ ಶ್ರೀ ಅಭಿನವ ಸೋಮನಾಥ ಶಿವಾಚಾರ್ಯರು, ದೇವರ ಭೂಪುರಿನ ಶ್ರೀ ಅಮರೇಶ್ವರ ಗುರು ಅಭಿನವ ಜರ್ದಾಂಡ ಶಿವಾಚಾರ್ಯರು, ರಂಭಾಪುರಿ ಶಾಖಾ ಮಠದ ಶ್ರೀ ಸೋಮನಾಥ ಶಿವಾಚಾರ್ಯರು, ನೀಲಗಲ್ ಮಠದ ಶ್ರೀ ಬಾಲಯೋಗಿ ರೇಣುಕಾ ಶಾಂತಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳು, ಜಾಗಟ್ಕಲ್ ಶರಣರು, ಗುರುಮಠದ ಪ್ರಧಾನ ಅರ್ಚಕರಾದ ಶಿವನಂದಯ್ಯ ಸ್ವಾಮಿ ಭಾಗವಹಿಸಲಿದ್ದಾರೆ. ಪ್ರತಿ ವರ್ಷದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸುವಂತೆ ಮನವಿ ಮಾಡಿದರು. ಸಂದರ್ಭದಲ್ಲಿ ಸುರೇಶ್ ಹೀರಾ, ಸುರೇಶ್ ಸ್ವಾಮಿ, ನವೀನ್ ಪಾಟೀಲ್ ಉಪಸ್ಥಿತರಿದ್ದರು. ಪೂರ್ಣಿಮಾ ಪಿಯು ಕಾಲೇಜ್ ಫಾರ್ ಸೈನ್ಸ್ ಅಂಡ್ ಕಾಮರ್ಸ್, ಪ್ರಿಪೇರಿಂಗ್ ಫಾರ್ ಎಕ್ಸಲೆನ್ಸ್ ಫ್ರಮ್ ಎಕ್ಸ್ಪರ್ಟ್ಸ್, ಹೈಲಿ ಎಕ್ಸ್ಪೀರಿಯನ್ಸ್ಡ್ ಲೆಕ್ಚರರ್ಸ್, ಪರ್ಸನಲ್ ಅಟೆನ್ಷನ್ ಟು ಎವ್ರಿ ಸ್ಟೂಡೆಂಟ್, ರೆಗ್ಯುಲರ್ ಟೆಸ್ಟ್ ಎಕ್ಸಾಮ್ಸ್, ಇಂಟಿಗ್ರೇಟೆಡ್ ಪಿಯುಸಿ ಫ್ರಮ್ ಇನ್ಹೌಸ್ ಫುಲ್ ಟೈಮ್ ಲೆಕ್ಚರರ್ಸ್, preparing for competitive examinations like NEET, JEE, KVPY, other medical and engineering entrance examinations, well-equipped lab facilities, special interactive sessions from experts, special visual teaching aids, hostel facility for boys and girls separately with hygienic food. For more details, please contact address ಅನುಷಾ ಪಾಟೀಲ್ ನಗರ್, ಅಪೋಸಿಟ್ ನವೋದಯ ಮೆಡಿಕಲ್ ಕಾಲೇಜ್, ಮಂತ್ರಾಲಯ ರೋಡ್, ರಾಯಚೂರ್. ಮೊಬೈಲ್ ನಂಬರ್ 9482699552, 9916700818. India's number one preschool chain. At the age of 3, unlocking a lock was my biggest achievement. But Riya, she can unlock phones, tablets, laptops. Even the child lock. Today's kids are smarter. That's why I sent Riya to EuroKids, the next gen preschool. EuroKids, India's next gen preschool, making learning fun. A helmet can protect you from accidents, right? Rahul taught me. It can protect you from onions too. Today's kids are smarter. That's why I send Rahul to EuroKids, the next gen preschool. EuroKids, India's next gen preschool, making learning fun. We've all played with these. This is my plane. This is my car. But Rohan, today's kids are smarter. That's why I send Rohan to EuroKids, the next gen preschool. EuroKids, India's next gen preschool, making learning fun. Profit Shoe Company. Profit Shoe Company ಶೀಘ್ರದಲ್ಲಿ ತನಿಯಗು ಕೊನೆ ರಾಯಚೂರಿನಲ್ಲಿ ಪ್ರಾರಂಭವಾಗುತ್ತದೆ. ನೈಕ್, ಅಡಿಡಾಸ್, ರೆಬಾಕ್, ವುಡ್ಲ್ಯಾಂಡ್, ಲೀ ಕೂಪರ್, ಆಲನ್ ಕೂಪರ್, ರಾಪೋ, ಕ್ಲಾಕ್ಸ್, ಬ್ರಿಟಿಷ್ ನೈಟ್ಸ್, ಹಶ್ ಪಪ್ಪೀಸ್, ಸೂಕಲ್ಲು ಮತ್ತು ಹೆಲ್ಲಿಕೆಲಗನ್ನು ನಮ್ಮ ಬಳಿ ಪಡೆಯುತ್ತವೆ. 11, 12, 13 ಮಹಿಳಾ ಮತ್ತು ಪುರುಷರಿಗಾಗಿ ವಿಶೇಷ ಗಾತ್ರದ ಪಾದರಕ್ಷೆ. ಪ್ರಾಫಿಟ್ ಶೂ ಕಂಪನಿ, ಸ್ಟೇಷನ್ ರೋಡ್, ರಾಯಚೂರ್ ಮತ್ತು ತೀನ್ ಕಂಡಿಲ್ ನಯಾ ಬಜಾರ್, ರಾಯಚೂರ್.
tap into Amok Education Services. Unique, innovative, designed for next generation education. First time in Raichur, 2 to 4 years kids summer camp. Play home for little champs. Starts from 2nd April. Timing 10 a.m. to 1 p.m. Shortly opening Amok Concept School. Nursery, LKG and UKG. For more details, please contact address Bolmandoti Road, Raichur. Mobile number Praveen Kumar Guttal 7676461769. Gurudev Plot Sale Private Limited. Idiga Hosa Scheme Nondige Nimma Munde. Kevala 500 Rupai Pavatisi Plot Padeyiri. Prati Tingalu 500 Rupai Nante 50 Tingalavarige Pavatisi Plot Malikaragi. ಪ್ರತಿ ತಿಂಗಳು 28ರಂದು ಲಕ್ಕಿ ಡ್ರಾ ಮಾಡಲಾಗುವುದು. ಇದರಲ್ಲಿ ಮೊದಲನೇ ತಿಂಗಳ ಬಹುಮಾನ ಸಿಟಿ 100 ಬೈಕ್, ಎರಡನೇ ಬಹುಮಾನ 600 ಸ್ಕ್ವೇರ್ ಫೀಟ್ ಪ್ಲಾಟ್ ನೀಡಲಾಗುವುದು. ನಿರಾಶೆಯಾಗಬೇಡಿ, 50 ತಿಂಗಳ ಡ್ರಾನಲ್ಲಿ ಯಾವುದೇ ಡ್ರಾ ಲಭಿಸದಿದ್ದರೂ ಆಕರ್ಷಕ ಬಹುಮಾನಗಳಾದ ಸ್ಯಾನ್ಸುಯ್ ವಾಷಿಂಗ್ ಮಷೀನ್ ಮತ್ತು ಸೋಫಾ ಸೆಟ್ ನೀಡಲಾಗುವುದು. ಎರಡನೇ ಬಹುಮಾನ 21 ಇಂಚಿನ ಎಲ್ಇಡಿ ಟಿವಿ ಮತ್ತು ಸೋಫಾ ಸೆಟ್ ನೀಡಲಾಗುವುದು. ಮೂರನೇ ಬಹುಮಾನ 2-cot ಬೆಡ್ ಮತ್ತು ಸೋಫಾ ಸೆಟ್. ನಾಲ್ಕನೇ ಬಹುಮಾನ 32 ಇಂಚಿನ ಎಲ್ಇಡಿ ಟಿವಿ ಮತ್ತು ಸೋಫಾ ಸೆಟ್. ಐದನೇ ಬಹುಮಾನ 40 ಇಂಚಿನ ಎಲ್ಇಡಿ ಟಿವಿ ನೀಡಲಾಗುವುದು. ಇದರಲ್ಲಿ ನಿಮಗೆ ಬೇಕಾದ ವಸ್ತುಗಳನ್ನು ಪಡೆಯಬಹುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವಿಳಾಸ ಗುರುದೇವ್ ಪ್ಲಾಟ್ ಸೇಲ್ ಪ್ರೈವೇಟ್ ಲಿಮಿಟೆಡ್, 3rd ಕ್ರಾಸ್ ಪಾಟೀಲ್ ಗಂಜ್ ರೋಡ್, ರಾಯಚೂರು. ಮೊಬೈಲ್ ನಂಬರ್ 7338343228888455576 9538008004289015847 63. ಅತಿಥಿ ಬಂಕೆಟ್ ಹಾಲ್ ಜಿಲ್ಲೆಯಲ್ಲಿ ಅತ್ಯಾಧುನಿಕ ಸೌಲಭ್ಯಗಳನ್ನು ಹೊಂದಿರುವ ಫಂಕ್ಷನ್ ಹಾಲ್, ಸೆಂಟ್ರಲೈಸ್ಡ್ ಏರ್ ಕಂಡೀಷನ್, ಆಡಿಯೋ ವಿಷುವಲ್, ಎಲ್ಇಡಿ ಪ್ರೊಜೆಕ್ಟರ್ ಸೇರಿದಂತೆ ಹಲವಾರು ಸೌಕರ್ಯಗಳನ್ನು ಹೊಂದಿರುವ ಅತಿಥಿ ಬಂಕೆಟ್ ಹಾಲ್. ಇದರಲ್ಲಿ 500 ಜನರಿಗೆ ಕೊಡುವ ಸೌಲಭ್ಯ, ಪ್ರತ್ಯೇಕ ಊಟದ ಕೊಠಡಿ, ವಧುವರರಿಗೆ ಪ್ರತ್ಯೇಕ ಮೇಕಪ್ ರೂಮ್ ಹೊಂದಿದೆ, ಬರ್ಡೇ ಪಾರ್ಟಿ, ನಾಮಕರಣ, ಎಂಗೇಜ್ಮೆಂಟ್, ಸಿಎಂಇ ಒಫಿಷಿಯಲ್ ಮೀಟಿಂಗ್ ಮಾಡಲು ಸುಂದರವಾದ ಹಾಗೂ ವಿಶಾಲವಾದ ಹಾಲ್ ಇದೀಗ ನಮ್ಮ ರಾಯಚೂರಿನಲ್ಲಿ. ಇಂದೇ ಕರೆ ಮಾಡಿ ಬುಕಿಂಗ್ ಮಾಡಿಕೊಳ್ಳಿ. ವಿಳಾಸ ಅತಿಥಿ ಹೋಟೆಲ್, ಪ್ಲಾಟಿನಂ ಟವರ್ಸ್, ಬಿಸೈಡ್ ಎಸ್ಪಿಎಂ ರೀಜನಲ್ ಆಫೀಸ್, ಮಂತ್ರಾಲಯಂ ರೋಡ್, ರಾಯಚೂರು. ಮೊಬೈಲ್ ನಂಬರ್ 8792281828. ಒಂದು ವರ್ಷ ಯಶಸ್ಸು ಕಂಡಿರುವ ಗುರುದೇವ್ ಪ್ಲಾಟ್ ಸೇಲ್ ಪ್ರೈವೇಟ್ ಲಿಮಿಟೆಡ್. ಪ್ರತಿ ತಿಂಗಳು ಕೇವಲ 900 ರೂಪಾಯಿ ಪಾವತಿಸಿ ಹಾಗೂ ಲಕ್ಕಿ ಡ್ರಾ ಪಡೆಯಿರಿ. ಯಾವುದೇ ಡ್ರಾ ಲಭಿಸದಿದ್ದಲ್ಲಿ ಉಳಿದ ಹಣವನ್ನು ಪಾವತಿಸಿ ಪ್ಲಾಟ್ ನಿಂದಾಗಿಸಿಕೊಳ್ಳಿ. ಈಗಾಗಲೇ 20ನೇ ತಿಂಗಳ ಡ್ರಾ ಮುಗಿದಿದ್ದು 21ನೇ ತಿಂಗಳ ಡ್ರಾ ಆರಂಭವಾಗಿದೆ. ಇದರಲ್ಲಿ ಮೊದಲನೇ ಬಹುಮಾನ 32 ಇಂಚಿನ ಎಲ್ಇಡಿ ಟಿವಿ 100 ಜನರಿಗೆ ಮಾತ್ರ. ಎರಡನೇ ಬಹುಮಾನ ಬಜಾಜ್ ಸಿಟಿ 100 ಬೈಕ್ ಕೇವಲ ಒಬ್ಬರಿಗೆ ಮಾತ್ರ. ನಿರಾಸೆಯಾಗಬೇಡಿ, ಯಾವುದೇ ಡ್ರಾ ನಿಮಗೆ ಲಭಿಸದಿದ್ದರೂ ಉಳಿದ ಹಣವನ್ನು ಪಾವತಿಸಿ ಪ್ಲಾಟ್ ನಿಂದಾಗಿಸಿಕೊಳ್ಳಿ. ಪ್ರತಿ ತಿಂಗಳು 28ರಂದು ಆರ್ಜಿಎಸ್ ಕಲ್ಯಾಣ ಮಂಟಪದಲ್ಲಿ ಡ್ರಾ ಮಾಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಗುರುದೇವ್ ಪ್ಲಾಟ್ ಸೇಲ್ ಪ್ರೈವೇಟ್ ಲಿಮಿಟೆಡ್, ಪಾಟೀಲ್ ಗಂಜ್ ರೋಡ್, 3rd ಕ್ರಾಸ್, ರಾಯಚೂರು. ಮೊಬೈಲ್ ನಂಬರ್ 9986035311 9986037711. ರಾಯಚೂರು ಸೂಪರ್ ಫಾಸ್ಟ್ಗೆ ಮತ್ತೊಮ್ಮೆ ಸ್ವಾಗತ. ಆಂಧ್ರ ಮತ್ತು ಕರ್ನಾಟಕ ಸೇರಿದಂತೆ ಭರತ್ ಅನೇ ನೇನು ತೆಲುಗು ಚಲನಚಿತ್ರ ಬಿಡುಗಡೆಯಾಗಿದ್ದು ರಾಯಚೂರಿನಲ್ಲಿ ಅಭಿಮಾನಿಗಳಿಂದ ಹಾಲಿನ ಅಭಿಷೇಕ ಮಾಡಲಾಯಿತು. ತೆಲುಗು ಚಲನಚಿತ್ರ ರಂಗದಲ್ಲಿ ಸೂಪರ್ ಸ್ಟಾರ್ ಎಂದು ಖ್ಯಾತಿ ಪಡೆದಿರುವ ಮಹೇಶ್ ಬಾಬು ಅವರು ನೂತನ ಚಲನಚಿತ್ರವಾದ ಭರತ್ ಅನೇ ನೇನು ಇದೀಗ ಚಿತ್ರಮಂದಿರದಲ್ಲಿ ಕಾಣಿಸಿಕೊಂಡಿದ್ದು ದೇಶದಾದ್ಯಂತ ತನ್ನ ಅಭಿಮಾನಿಗಳನ್ನು ಹೊಂದಿರುವ ನಟ ಮಹೇಶ್ ಬಾಬು ಅಭಿಮಾನಿಗಳಿಂದ ರಾಯಚೂರು ನಗರದಲ್ಲಿ ಕಟೌಟ್ಗೆ ಹಾಲಿನ ಅಭಿಷೇಕ ಮಾಡಿ ಹರ್ಷ ವ್ಯಕ್ತಪಡಿಸಿದರು.
ಸೂಪರ್ಸ್ಟಾರ್ ಮಹೇಶ್ ಬಾಬು ಫ್ಯಾನ್ಸ್ ವತಿಯಿಂದ ಇವತ್ತೆಲ್ಲ ಫಂಕ್ಷನ್ ಮಾಡಿ ರಿಲೀಸ್ ವತಿಯಿಂದ ಎಲ್ಲ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಕಾರ್ಯಕ್ರಮ ಅಂತ ದೂರ ಒಂದು ತೆಂಗಿನಕಾಯಿ ಆಗಿರ್ಬೋದು, ಎಲ್ಲ ಬ್ಯಾಂಡಿನ ಮುಖಾಂತರ ಸಿನಿಮಾ ಆಲ್ರೆಡಿ ಫಸ್ಟ್ ಶೋ ಕಂಪ್ಲೀಟ್ ಆಗಿದೆ. ರಾಜಕೀಯ ವ್ಯಕ್ತಿಗಳು ಹೆಂಗಿರ್ಬೇಕು, ಯುವ ನಾಯಕರು ಬಂದರೆ ನಮ್ಮ ಸೋಷಿಯಲ್ ವರ್ಕ್ ಯಾವ ಥರ ಮಾಡಬೇಕು ಸ್ಫೂರ್ತಿ. ಈಗೆಲ್ಲ ರಾಜಕೀಯ ವ್ಯಕ್ತಿ ಹಳೆಯವರಿದ್ದಾರೆ, ಹಳೆಯ ರಾಜಕಾರಣ ಹೆಂಗಿದೆ, ಯುಗ ರಾಜಕಾರಣ ಹೆಂಗಿದೆ ಅಂತೇಳಿ ಸಿನಿಮಾದಲ್ಲಿ ಸ್ಪಷ್ಟವಾಗಿ ತೋರಿಸಿದ್ದಾನೆ. ವಿಶೇಷ ಏನಂತಂದರೆ ಇವತ್ತು 20th ಮಹೇಶ್ ಬಾಬು ಅಮ್ಮನವರು ಇಂದ್ರಮ್ಮ ಅವ್ರದ್ದು ಹುಟ್ಟಿದಬ್ಬ ಕಾರಣದಿಂದ ಮಹೇಶ್ ಬಾಬು ಫ್ಯಾನ್ಸ್ ಎಲ್ಲರೂ ಸಾಯಂಕಾಲ ಬ್ಲೈಂಡ್ ಸ್ಕೂಲಲ್ಲಿ ಹೋಗಿ ಕೇಕ್ ಕಟ್ ಮಾಡಿ ಸ್ಕೂಲ್ ಸ್ಟೂಡೆಂಟ್ಸ್ಗೆಲ್ಲ ಹಣ್ಣು ವಿತರಣೆ ಎಲ್ಲ ಮಾಡ್ಬೇಕಂತೇಳಿ ನಮ್ಮ ಅಸೋಸಿಯೇಷನ್ಗಳಿಂದ ಎಲ್ಲರೂ ಅನ್ಕೊಂಡಿದ್ದೀವಿ. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಹುಬ್ಬಳ್ಳಿ ಏರ್ಪೋರ್ಟ್ ನಿರ್ಮಾಣಕ್ಕೆ 600 ಎಕರೆ ಮೀಸಲು, ದುರುಪಯೋಗ ಪಡಿಸಿದ ಜಗದೀಶ್ ಶೆಟ್ಟರ್ ಮೇಲೆ ತನಿಖೆಗೆ ಆಗ್ರಹ ಹಿರೇಮಠ್. ಮೀಸಲಾತಿ ವಂಚನೆ ಮಾಡಿದ ಕಾಂಗ್ರೆಸ್ಗೆ ತಕ್ಕ ಪಾಠ ಕಲಿಸಲು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಅಂಬಣ್ಣ ಅರೋಲಿ. ಮಹಾಮೈತ್ರಿ ಅಭ್ಯರ್ಥಿ ಡಾಕ್ಟರ್ ವಿಎ ಮಾಲಿ ಪಾಟೀಲ್ ಕಣದಿಂದ ಹಿಂದಕ್ಕೆ, ಹಿರೇಮಠ್ ಬೇಸರ ವ್ಯಕ್ತ. ದಿನಾಂಕ 24 ದಿಡ್ಡಿ ಬಸವೇಶ್ವರ ಜಾತ್ರಾ ಮಹೋತ್ಸವ, ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಲು ಮನವಿ. ಮತ್ತು ಭರತ್ ಅನೇನೇನು ತೆಲುಗು ಚಲನಚಿತ್ರ ಬಿಡುಗಡೆ, ಅಭಿಮಾನಿಗಳಿಂದ ಹಾಲಿನ ಅಭಿಷೇಕ. ಇದೇ ಈ ಹೊತ್ತಿನ ರಾಯಚೂರು ಸೂಪರ್ ಫಾಸ್ಟ್. ಮುಂದಿನ ರಾಯಚೂರು ಸೂಪರ್ ಫಾಸ್ಟ್ನೊಂದಿಗೆ ಮತ್ತೆ ಭೇಟಿಯಾಗೋಣ. ನೋಡ್ತಾ ಇರಿ ಇನ್ ರಾಯಚೂರು. ಪ್ರಾಫಿಟ್ ಶೂ ಕಂಪನಿ, ಪ್ರಾಫಿಟ್ ಶೂ ಕಂಪನಿ ಶೀಘ್ರದಲ್ಲಿ ತನಿಯಗು ಕೊನೆ ರಾಯಚೂರಿನಲ್ಲಿ ಪ್ರಾರಂಭವಾಗುತ್ತದೆ. ಕುಬೇರ ರಿಯಲ್ ಎಸ್ಟೇಟ್, ಜಾನ್ ಮಿಲ್ಟನ್ ಟೆಕ್ನೋ ಹೈ ಸ್ಕೂಲ್, ಎ ಸ್ಕೂಲ್ ವಿತ್ ಎ ಡಿಫರೆನ್ಸ್. ಜಸ್ಟಿಸ್ ಶಿವರಾಜ್ ಪಾಟೀಲ್ ವಸತಿ ಪದವಿ ಪೂರ್ವ ವಿಜ್ಞಾನ ಮಹಾವಿದ್ಯಾಲಯ, ಕಾಕತೀಯ ಇಂಗ್ಲಿಷ್ ಮೀಡಿಯಂ ವಸತಿ ಪಾಠಶಾಲೆ, ಎಲ್ಕೆಜಿಯಿಂದ 10th ಪ್ರವೇಶಗಳು ಪ್ರಾರಂಭ. ರಿಷಿ ಇನ್ಫೋಟೆಕ್, ಫ್ರೀ ಕೋಚಿಂಗ್ ಫಾರ್ ನೀಟ್, ಜೆಇಇ, ಕೆಸಿಇಟಿ. ಪೂರ್ಣಿಮಾ ಇಂಟರ್ನ್ಯಾಷನಲ್ ಸ್ಕೂಲ್, ಅಡ್ಮಿಷನ್ ಸ್ಟಾರ್ಟ್ ಫಾರ್ 2018-19. ಜಾಲಿ ಕಿಡ್ಸ್, ಅಡ್ಮಿಷನ್ ಸ್ಟಾರ್ಟ್ ಫಾರ್ 2018-19. ಚಾಲುಕ್ಯ ಟ್ಯುಟೋರಿಯಲ್ಸ್ ಸಮ್ಮರ್ ಕ್ಯಾಂಪ್. ಪೂರ್ಣಿಮಾ ಪಿಯು ಕಾಲೇಜ್ ಫಾರ್ ಸೈನ್ಸ್ ಅಂಡ್ ಕಾಮರ್ಸ್, ಅಡ್ಮಿಷನ್ಸ್ ಓಪನ್ ಫಾರ್ 2018-19. ಯುರೋ ಕಿಡ್ಸ್, ಅತಿಥಿ ಬಂಕೆಟ್ ಹಾಲ್, ಅಮೋಕ್ ಎಜುಕೇಷನ್ಸ್, ಗುರುದೇವ್ ಪ್ಲಾಟ್ಸ್.